ಸ್ನೇಹಿತರೆ, ಇದುವರೆಗೂ ನೀವು ಎಂತೆಂಥ ಮಳೆಯನ್ನು ನೋಡಿರಬಹುದು. ಆದರೆ ನಾವು ಇವಾಗ ಹೇಳುತ್ತಿರುವ ಮಳೆಯನ್ನು ಎಂದೆಂದೂ ನೋಡೇ ಇಲ್ಲ. ಅಷ್ಟೇ ಅಲ್ಲ, ಕೇಳೂ ಇಲ್ಲ. ಇದು ಅಂತಿಂತ ಮಳೆ ಅಲ್ಲ ರೀ, ಸ್ವತಃ ಬಂಗಾರದ ನಾಣ್ಯಗಳೇ ಭೂಮಿಗೆ ಉದುರಿಸಿದಂತಹ ಮಳೆ. ಇದೇನು ಸ್ವಾಮಿ, ನಿಜಾನ ಈ ವಿಷಯ ಅಂದ್ಕೊಂಡ್ರೆ ಮುಂದೆ ನಿಮಗೆ ಗೊತ್ತಾಗುತ್ತೆ ನೋಡಿ. ಈ ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ಣವಾಗಿ ನೋಡಿ. ಹಾಗೆ ನಮ್ಮ ಚಾನಲ್ಗೆ ಇದೇ ಮೊದಲು ಭೇಟಿ ನೀಡಿದರೆ ಸಬ್ಸ್ಕ್ರೈಬ್ ಹಾಗೂ ಬೆಲ್ ಐಕಾನ್ ಒತ್ತೋದನ್ನು ಮರೆಯದಿರಿ. ಹಾಗೊಂದು ವೇಳೆ ಮರೆತರೆ ನಮ್ಮ ಗೋಲ್ಡ್ ಮಾಂಕ್ ಹೇಳುವ ಬಂಗಾರದ ಕುರಿತ ರೋಚಕ ಕಥೆಗಳು ನಿಮಗೆ ತಲುಪದೇ ಇರಬಹುದು. ಅದಕ್ಕೆ ನಾವು ಹೊಣೆ ಆಗಲ್ಲ. ಈ ಹಿಂದೆ ಮಳೆಯೊಂದಿಗೆ ಹಾವು, ಕಪ್ಪೆ, ಮೀನು, ಅಷ್ಟೇ ಯಾಕೆ ಜೇಡಗಳು, ಇಲಿಗಳು ಬಿದ್ದಿರುವ ಉದಾಹರಣೆಗಳು ನಮ್ಮ ಮುಂದಿವೆ. ಅದೆಲ್ಲದಕ್ಕೂ ವಿಜ್ಞಾನಿಗಳು ಹಾಗೂ ಹವಾಮಾನ ತಜ್ಞರು ಅದರದ್ದೇ ಆದ ಕಾರಣಗಳನ್ನು ಕೊಟ್ಟಿದ್ದಾರೆ. ಆದರೆ ಈ ನಮ್ಮ ರಾಜಧಾನಿಯಲ್ಲಿ ಸುರಿದ ಭಾರೀ ಮಳೆಯ ಹನಿಗಳೊಂದಿಗೆ ಬಂಗಾರದ ನಾಣ್ಯಗಳೇ ಉದುರಿವೆ ಅಂದರೆ ನೀವು ನಂಬಬೇಕು. ಹೌದು, ಈ ವಿಡಿಯೋದಲ್ಲಿ ಜನರೆಲ್ಲ ಒಂದು ಕಡೆ ಸೇರಿ ನೆಲವನ್ನೇ ಕೆರೆದು ಹುಡುಕುತ್ತಿದ್ದಾರಲ್ಲ, ಅದು ಬಂಗಾರದ ನಾಣ್ಯಗಳನ್ನು ಹುಡುಕುತ್ತಿರುವುದು. ಅರೆ, ಭೂಮಿಯಲ್ಲಿ ಇರೋ ನಾಣ್ಯಕ್ಕೂ ಮಳೆಗೂ ಏನು ಸಂಬಂಧ ಅಂತ ಡೌಟೇನು? ಇದು ಹಿಂದಿನ ದಿನ ಸುರಿದ ಭಾರೀ ಮಳೆಗೆ ನಾಣ್ಯಗಳು ಭೂಮಿಗೆ ಬಿದ್ದಿವೆ ಎಂದು ಯಾರೋ ಒಬ್ಬರು ಸುದ್ದಿ ಹರಡಿಸಿದ್ದಾರಂತೆ. ಅದರಂತೆ ಊರಿನವರೆಲ್ಲ ಅರೆ ನನಗೂ ಬಂಗಾರ ಸಿಕ್ಕರೆ ಸಿಗಲಿ ಎಂದು ಹೀಗೆ ನಾಣ್ಯಗಳನ್ನು ಹುಡುಕಾಟದಲ್ಲಿ ತೊಡಗಿದ್ದಾರೆ. ಅಲ್ಲ ರೀ, ಇದು ಸಾಧ್ಯನೇನ್ರಿ? ಎಲ್ಲೋ ಕಳುವಾದ ಬಂಗಾರದ ಗಟ್ಟಿಯನ್ನು ಅಥವಾ ಎಷ್ಟೋ ವರ್ಷಗಳ ಹಿಂದೆ ಬಂಗಾರದ ನಾಣ್ಯಗಳ ಸಾಗಣೆ ವೇಳೆ ಉದುರಿ ಬಿದ್ದ ನಾಣ್ಯಗಳು ಮಣ್ಣಿನ ಅಡಿ ಹುದುಗಿ ಹೋಗಿರುತ್ತವೆ. ಭಾರೀ ಪ್ರಮಾಣದಲ್ಲಿ ಸುರಿದ ಮಳೆಗೆ ಮಣ್ಣು ಸವಕಳಿಯಿಂದ ನಾಣ್ಯಗಳು ಮೇಲೆ ಬಂದು ಸ್ಥಳೀಯರ ಕೈಗೆ ಸಿಗಲಾರಂಭಿಸಿವೆ. ಅದನ್ನೇ ಬಂಗಾರದ ನಾಣ್ಯದ ಮಳೆ ಎಂದು ಊರೆಲ್ಲ ಗುಲ್ಲೆಬ್ಬಿಸಿ ಜನರನ್ನ ಮಂಗ ಮಾಡುತ್ತಿದ್ದಾರಲ್ಲ, ಅದು ಎಷ್ಟರ ಮಟ್ಟಿಗೆ ಸರಿ ಹೇಳಿ? ಅದೇನೇ ಇರಲಿ, ನೀವು ಹುಷಾರಾಗಿರಿ. ಯಾರಾದರೂ ಅಲ್ಲಿ ಇಲ್ಲಿ ಅದು ಇದು ಇಂತಹ ಕಥೆಗಳನ್ನು ಹೇಳಿದರೆ ನಂಬೋಕೆ ಹೋಗಬೇಡಿ. ಹಾಗೆ ಇದು ನಡೆದಿದ್ದು ಇಲ್ಲಿಗೆ 1 ವರ್ಷದ ಹಿಂದೆ ಬೆಂಗಳೂರಿನ ಸಮೀಪ ಸರ್ಜಾಪುರ ಮಾರ್ಗದ ಬಾಗಲೂರು ಅಕ್ಕಪಕ್ಕದಲ್ಲಿ ನಡೆದ ಘಟನೆ. ಸದ್ಯ ಈ ವಿಡಿಯೋ ಈ ಬಾರಿ ಸುರಿದ ಭಾರೀ ಮಳೆಯ ಸಮಯದಲ್ಲಿ ಸಿಕ್ಕಾಪಟ್ಟೆ ವೈರಲ್ ಆಗಿದ್ದಂತೂ ಸತ್ಯ ನೋಡಿ. ಸ್ನೇಹಿತರೆ, ಇದಾಗಿತ್ತು ಇಂದಿನ ಗೋಲ್ಡ್ ರೋಚಕ ಸಂಗತಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಬಂಗಾರದ ರೋಚಕ ಕಥೆಯೊಂದಿಗೆ ನಿಮ್ಮ ಮುಂದೆ ಬರುತ್ತಾನೆ ಗೋಲ್ಡ್ ಮಾಂಕ್. ವಂದನೆಗಳೊಂದಿಗೆ.